ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಹಳ್ಳಿ ಮನೆ ಮದ್ದು ಚಾನಲ್. ಇವತ್ತು ಈ ಅಸ್ತಮಕ್ಕೆ ಸಂಬಂಧಪಟ್ಟಂಥ ಅದು ಯಾವ ರೀತಿ ಬರ್ತದೆ ಮತ್ತು ಅದಕ್ಕೆ ಯಾವುದೆಲ್ಲ ಮನೆ ಮದ್ದಿದೆ ಅದನ್ನು ತಿಳಿಯೋಣ. ಪ್ರತಿನಿತ್ಯ ಈ ಅಸ್ತಮದ ಸಮಸ್ಯೆ ಹೆಚ್ಚಾಗ್ತಿದೆ. ಜೊತೆಗೆ ಈ ಅಸ್ತಮದ ಸಮಸ್ಯೆ ಇರುವವರ ಸಂಖ್ಯೆ ಸಹ ಜಾಸ್ತಿ ಆಗ್ತಿದೆ. ಈ ಶೀತ ನೆಗಡಿ ಅಂತ ಸಾಮಾನ್ಯ ಲಕ್ಷಣದಿಂದ ಸ್ಟಾರ್ಟ್ ಆಗಿ ಮತ್ತು ಇದು ಪರ್ಮನೆಂಟ್ ಆಗಿ ದೇಹದಲ್ಲಿ ಇರುತ್ತೆ ಮತ್ತು ಪದೇ ಪದೇ ತೊಂದರೆ ಕೊಡ್ತಾ ಇರುತ್ತೆ. ಈ ಧೂಳು, ಹೊಗೆ ಅಥವಾ ದುಃಖ, ಕೋಪ, ಸಿಟ್ಟು, ಭಯ ಇವು ಈ ರೋಗದ ಆರಂಭಕ್ಕೆ ಕಾರಣ ಆಗಿರ್ತದೆ. ಮತ್ತು ಈ ರೋಗ ಜಾಸ್ತಿ ಆಗಲಿಕ್ಕೂ ಇದೇ ಕಾರಣ ಆಗಿರ್ತದೆ. ಕಫ ಪ್ರಧಾನ ಮತ್ತು ವಾತ ಪ್ರಧಾನ ಈ ಎರಡು ರೀತಿಯಲ್ಲಿ ಉಬ್ಬಸ ಇರ್ತದೆ. ಪದೇ ಪದೇ ಸೀನು ಬರುವಂಥದ್ದು ಅಥವಾ ನೆಗಡಿ, ಕೆಮ್ಮು ಆಗುವಂಥದ್ದು, ತುಂಬ ದಮ್ ಬರುವಂಥದ್ದು, ಉಸಿರಾಟದ ತೊಂದರೆ, ಈ ರೀತಿ ತುಂಬ ಸಮಸ್ಯೆ ಸಹ ಈ ಅಸ್ತಮದಿಂದ ಸ್ಟಾರ್ಟ್ ಆಗ್ತದೆ. ಇಲ್ಲಿ ತುಂಬ ಮನೆ ಮದ್ದನ್ನು ಕೊಟ್ಟಿದ್ದೇನೆ. ಇದರಲ್ಲಿ ನಿಮಗೆ ಯಾವುದು ಮಾಡಲಿಕ್ಕೆ ಆಗ್ತದೆ ಅದನ್ನು ನೀವು ಮಾಡಿಕೊಳ್ಳಿ. ದಯವಿಟ್ಟು ವಿಡಿಯೋ ಒಂದು ಕಂಪ್ಲೀಟ್ ನೋಡಿ. ಮತ್ತು ಇಲ್ಲಿ ತನಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದ ನಂತರ ಅದನ್ನು ಲೈಕ್ ಮಾಡಿ ಮತ್ತು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಈ ಬಿಲ್ವಪತ್ರೆಯ ಕಷಾಯ ಮಾಡಿ ಕುಡಿಯೋದ್ರಿಂದ ಎಷ್ಟೇ ಕೆಮ್ಮಿರಲಿ ಅಥವಾ ದಮ್ ಇರಲಿ, ಈ ಉಬ್ಬಸ ಎಷ್ಟೇ ಇದ್ದರೂ ಅದು ಶಾಂತ ಆಗುತ್ತೆ, ಅದು ಕಂಟ್ರೋಲ್ಗೆ ಬರುತ್ತೆ. 1 ಲೋಟ ನೀರಿಟ್ಟರೆ ಅದಕ್ಕೆ 2ರಿಂದ 3 ಬಿಲ್ವಪತ್ರೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ನಂತರ ಅದನ್ನು ಕುಡೀರಿ. ಈ ರೀತಿ ನೀವು ಪ್ರತಿದಿನ ಕುಡಿಬೋದು. ಬೇಕಿದ್ರೆ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಸಹ ಈ ರೀತಿ ಕಷಾಯ ಮಾಡ್ಕೊಂಡು ಕುಡಿಬೋದು. ಇದರಿಂದಾಗಿ ಉಬ್ಬಸ ಕಡಿಮೆ ಆಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ, ದಮ್ಮು ಸಹ ಕಡಿಮೆ ಆಗುತ್ತೆ, ನಮ್ಮದು ರಕ್ತ ಶುದ್ಧಿ ಆಗುತ್ತೆ ಮತ್ತು ದೇಹದಲ್ಲಿ ಯಾವುದೇ ರೀತಿ ಬೇರೆ ಕಾಯಿಲೆ ಇದ್ದರೂ ಅದು ಸಹ ಗುಣ ಆಗುತ್ತೆ. ಇನ್ನು ಉದ್ದಿನ ಹಿಟ್ಟು, ಅರಶಿನ, ಟೀ ಸೊಪ್ಪು, ಕಡಲೆ ಹಿಟ್ಟು ಇದನ್ನು ಸಮ ಪ್ರಮಾಣದಲ್ಲಿ ತಗೊಳ್ಬೇಕು. ಇದನ್ನು ಕೆಂಡದ ಮೇಲೆ ಹಾಕಿದರೆ ಹೊಗೆ ಬರ್ತದೆ. ಅದನ್ನು ಚೆನ್ನಾಗಿ ಉಸಿರಾಡೋದ್ರಿಂದ ಈ ಉಬ್ಬಸ ಕಡಿಮೆ ಆಗ್ತದೆ ಮತ್ತು ತುಂಬ ದಮ್ಮಿದ್ರೆ ಅದು ಸಹ ಕಡಿಮೆ ಆಗ್ತದೆ. ಇನ್ನು ಓಮ ಮತ್ತು ಮೆಂತೆಕಾಳು ಇದನ್ನು ಸಮ ಪ್ರಮಾಣದಲ್ಲಿ ತಗೊಳ್ಬೇಕು. ಸಮ ಪ್ರಮಾಣದಲ್ಲಿ ತಗೊಂಡು ಅದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಅಂದರೆ ಕಷಾಯ ಆಗ್ತದೆ. ಈ ಕಷಾಯದಲ್ಲಿ 2 ಸ್ಪೂನ್ ಕಷಾಯಕ್ಕೆ 1 ಸ್ಪೂನಷ್ಟು ಜೇನುತುಪ್ಪ ಹಾಕಿ ದಿನಕ್ಕೆ 3 ಬಾರಿ ಸೇವನೆ ಮಾಡಬೇಕು. ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಈ ರೀತಿ ಸೇವನೆ ಮಾಡೋದ್ರಿಂದ ಎಷ್ಟೇ ಕೆಮ್ಮಿರಲಿ, ಎಷ್ಟೇ ದಮ್ ಇರಲಿ ಅದು ಕಡಿಮೆ ಆಗ್ತದೆ. ಇನ್ನು ಕೆಲವೊಮ್ಮೆ ಕೆಮ್ಮು ಮತ್ತು ದಮ್ ಬರುವಾಗ ತುಂಬ ಸೌಂಡ್ ಬರ್ತಿರ್ತದೆ, ಅಂದರೆ ತುಂಬ ಕಫ ಇರ್ತದಲ್ಲ, ಅಂಥವರು 1 ವೀಳ್ಯದೆಲೆ ತಗೊಂಡು ಅದಕ್ಕೊಂದು 4ರಿಂದ 5 ತುಳಸಿ ಎಲೆ ಹಾಕಿ, 1 ಲವಂಗ ಮತ್ತು ಸ್ವಲ್ಪ ಪಚ್ಚೆ ಕರ್ಪೂರ ಹಾಕಿ ಇದನ್ನು ದಿನಕ್ಕೆ 3 ಬಾರಿ ಸೇವನೆ ಮಾಡಬೇಕು. ಇದು ಸಹ ಹಾಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಬಾರಿ ಸೇವನೆ ಮಾಡೋದ್ರಿಂದ ಎಷ್ಟೇ ಕಫ ಇದ್ದರೂ ಅದು ಕರಗ್ತದೆ ಮತ್ತು ದೇಹಕ್ಕೆ ತುಂಬ ಆರಾಮಾಗ್ತದೆ. ದಮ್ಮು ಕಡಿಮೆ ಆಗ್ತದೆ ಮತ್ತು ಕೆಮ್ಮು ಸಹ ಕಡಿಮೆ ಆಗ್ತದೆ. ಇನ್ನು 5ರಿಂದ 6 ಬೆಳ್ಳುಳ್ಳಿ ತಗೊಂಡು ಅದನ್ನು ಚೆನ್ನಾಗಿ ಜಜ್ಜಬೇಕು. ಅದನ್ನು 1 ಲೋಟ ಹಾಲಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕುಡಿಯೋದ್ರಿಂದ ಸಹ ಎಷ್ಟೇ ದಮ್ಮಿದ್ರೂ ಅದು ಕಡಿಮೆ ಆಗ್ತದೆ. ತುಂಬ ಕಫ ಇದ್ದವರು, ಅಂದರೆ ತುಂಬ ಕೆಮ್ಮು ಬರ್ತಿರ್ತದೆ, ತುಂಬ ದಮ್ ಬರ್ತಿರ್ತದೆ, ಅಂಥವರು 1 ಲವಂಗಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಬಾಯಿಗೆ ಹಾಕಿ ನಿಧಾನವಾಗಿ ಅದರ ರಸವನ್ನು ನುಂಗ್ತಾ ಬರಬೇಕು. ಒಮ್ಮೆಲೆ ಕಚ್ಚಿ ತಿನ್ನೋದಲ್ಲ, ನಿಧಾನವಾಗಿ ಒಮ್ಮೆ ಆಗಿದ್ದರೆ ಅದು ನಿಧಾನವಾಗಿ ಅದರ ರಸವನ್ನು ನುಂಗ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ಎಷ್ಟೇ ಕಫ ಇದ್ದರೂ ಅದು ಕಡಿಮೆ ಆಗ್ತದೆ ಮತ್ತು ಕೆಮ್ಮು ಸಹ ಕಡಿಮೆ ಆಗ್ತದೆ. ಇನ್ನು ತುಂಬ ಕಷ್ಟ ಬರ್ತಿದ್ರೆ, ಅಂದರೆ ತುಂಬ ದಮ್ ಬರ್ತಿದ್ರೆ, ತುಂಬ ನೋವೆಲ್ಲ ಆಗ್ತಿದ್ರೆ ಅಂಥವರು 1 ಚಿಟಿಕೆ ದಾಲ್ಚಿನ್ನಿ ಚೂರ್ಣಕ್ಕೆ 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕಿ ಅದನ್ನು ಸೇವನೆ ಮಾಡಬೇಕು. ಅಂದರೆ ಈಗ 1 ಸ್ಪೂನಷ್ಟು ಜೇನುತುಪ್ಪ ತಗೊಂಡ್ರೆ ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ದಾಲ್ಚಿನ್ನಿ ಚೂರ್ಣ ಹಾಕಿದರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನಗ್ತಾ ಬರಬೇಕು. ಈ ರೀತಿ ನಕ್ಕೋದ್ರಿಂದ ಕಫ ಕರಗಿ ನೀರಾಗ್ತದೆ ಮತ್ತು ದೇಹಕ್ಕೆ ತುಂಬ ಆರಾಮ ಸಿಗ್ತದೆ. ಇನ್ನು ಸ್ವಲ್ಪ ಮೆಂತ್ಯ ಸೊಪ್ಪು ತಗೊಂಡು, ಅಂದರೆ 1 ಹಿಡಿಯಷ್ಟು ಮೆಂತ್ಯ ಸೊಪ್ಪು ತಗೊಂಡ್ರೆ ಸ್ವಲ್ಪ ಹಸಿ ಶುಂಠಿ ಹಾಕಿ ಚೆನ್ನಾಗಿ ಕುದಿಸಿ ಕಷಾಯ ಮಾಡಿ, ಅದು ಕಷಾಯ ತಣ್ಣಗಾದ ನಂತರ 1 ಸ್ಪೂನಷ್ಟು ಜೇನುತುಪ್ಪ ಹಾಕಿ ಅದನ್ನು ಸೇವನೆ ಮಾಡೋದ್ರಿಂದ ಸಹ ಈ ಅಸ್ತಮದ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇನ್ನೊಂದು ವಿಷಯ, ಯಾವತ್ತೂ ಬಿಸಿ ನೀರಿಗೆ ಅಥವಾ ಬಿಸಿ ಕಷಾಯಕ್ಕೆ ಜೇನುತುಪ್ಪ ಹಾಕಬಾರ್ದು. ಅದು ತಣ್ಣಗಾದ ನಂತರವೇ ನಾವು ಅದನ್ನು ಜೇನುತುಪ್ಪ ಹಾಕಿ ಕುಡಿಬೇಕು. ಇನ್ನು 2ರಿಂದ 3 ಲವಂಗ ತಗೊಂಡು 1/4 ಕಪ್ನಷ್ಟು ಹಾಲು ತಗೊಂಡು ಅದನ್ನು ಚೆನ್ನಾಗಿ ಕುದಿಸಿ ಅದು ತಣ್ಣಗಾದ ನಂತರ ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ಸಹ ಈ ಅಸ್ತಮದ ಸಮಸ್ಯೆ ಕಂಟ್ರೋಲಿಗೆ ಬರುತ್ತೆ. ಇನ್ನು ಕೆಮ್ಮು ಮತ್ತು ದಮ್ಮಿಂದಾಗಿ ಎದೆ ತುಂಬ ನೋವಾಗ್ತಾ ಇರ್ತದೆ. ಆವಾಗ ಈ ಸಾಸಿವೆ ಎಣ್ಣೆಗೆ ಕರ್ಪೂರ ಹಾಕಿ ಅದನ್ನು ಚೆನ್ನಾಗಿ ಕುದಿಸಬೇಕು. ಕುದಿಸಿ ಅದು ಅಂದರೆ ಸ್ವಲ್ಪ ತಣ್ಣಗಾಗ್ತಾ ಬಂದ ನಂತರ ಅದನ್ನು ಚೆನ್ನಾಗಿ ಎದೆಗೆ ಮತ್ತು ಬೆನ್ನಿಗೆ ಹಚ್ಚಿ ಮಸಾಜ್ ರೀತಿ ಮಾಡಿಕೊಂಡು ಒಂದು 1/4 ಗಂಟೆ ಇಲ್ಲದ್ರೆ ಅರ್ಧ ಗಂಟೆ ಬಿಟ್ಟು ಬಿಸಿ ನೀರಲ್ಲಿ ಸ್ನಾನ ಮಾಡೋದ್ರಿಂದ ದೇಹಕ್ಕೆ ತುಂಬ ಆರಾಮ ಸಿಗುತ್ತೆ.
ಇನ್ನು ಅರ್ಧ ಕಪ್ನಷ್ಟು ದಾಳಿಂಬೆ ಜ್ಯೂಸಿಗೆ ಅರ್ಧ ಕಪ್ನಷ್ಟು ಶುಂಠಿ ಜ್ಯೂಸ್ ಹಾಕ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದಿನಕ್ಕೆ 2-3 ಸಲ ಕುಡಿಯೋದ್ರಿಂದ ಸಹ ಈ ಅಸ್ತಮ ಕಂಟ್ರೋಲ್ಗೆ ಬರ್ತದೆ. ಅಂದರೆ ತುಂಬ ದಮ್ ಬರ್ತಿದ್ರೆ ಅಂಥವ್ರು ಇದನ್ನು ಮಾಡಿ ಕುಡಿಯೋದ್ರಿಂದ ಸಹ ದಮ್ ಕಡಿಮೆ ಆಗ್ತದೆ. 1 ಚಮಚದಷ್ಟು ಜೇನುತುಪ್ಪಕ್ಕೆ ಸ್ವಲ್ಪ ಶುಂಠಿ ಪುಡಿ ಹಾಕಿ ಅಥವಾ ಶುಂಠಿ ಸಾಕ್ಬೋದು, ಅದನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಧಾನವಾಗಿ ನೆಕ್ಕೋದ್ರಿಂದ ಅಥವಾ ನಿಧಾನವಾಗಿ ಅದನ್ನು ಸೇವನೆ ಮಾಡೋದ್ರಿಂದ ಈ ಕಫ ಕರಗುತ್ತೆ, ಜೊತೆಗೆ ಈ ಕೆಮ್ಮು ದಮ್ಮು ಸಹ ಕಡಿಮೆ ಆಗುತ್ತೆ. ಇನ್ನು ಅಸ್ತಮದ ಸಮಸ್ಯೆ ಇದ್ದವರಿಗೆ ನಿಂಬೆ ಹಣ್ಣಿನ ಜ್ಯೂಸು ತುಂಬ ಒಳ್ಳೆಯದು. ಹಾಗಾಗಿ ನಿಮಗೆ ಯಾವಾಗೆಲ್ಲ ಆಗ್ತದೆ ಆವಾಗೆಲ್ಲ ಈ ಲೆಮನ್ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇರಿ. ಇನ್ನು ಬಿಸಿ ನೀರಿಗೆ ಅಂದರೆ ಕುದಿಯುವ ನೀರಿಗೆ ಅರಶಿನ ಹಾಕಿ ಅದರಲ್ಲಿ ಸ್ಟೀಮ್ ತಗೊಳ್ಳೋದ್ರಿಂದ ಸಹ ಈ ಉಬ್ಬಸದ ಸಮಸ್ಯೆ ಕಡಿಮೆ ಆಗ್ತದೆ. ಅಂದರೆ ಆ ಟೈಮಿಗೆ ತುಂಬ ರಿಲೀಫ್ ಸಿಗ್ತದೆ. ಇಲ್ಲದಿದ್ದರೆ ನೀವು ತುಳಸಿ ಸಹ ಹಾಕ್ಬೋದು, ತುಳಸಿ ಅರಶಿನ ಹಾಕಿ ಸಹ ಸ್ಟೀಮ್ ತಗೊಳ್ಬೋದು. ಇದರಿಂದಾಗಿ ಸಹ ಈ ಕೆಮ್ಮು ದಮ್ಮಿಗೆ ಸ್ವಲ್ಪ ರಿಲೀಫ್ ಆಗ್ತದೆ. ಅಂದರೆ ನೋವೆಲ್ಲ ಇದ್ದರೆ ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನು ಈ ಅಸ್ತಮದ ಸಮಸ್ಯೆ ಇದ್ದವರು ನುಗ್ಗೆಕಾಯಿ ಸೊಪ್ಪು ಇದನ್ನು ತುಂಬ ಬಳಕೆ ಮಾಡ್ತಾ ಇರಿ. ಅಂದರೆ ಪ್ರತಿನಿತ್ಯ ಆಗದಿದ್ದರೂ ವಾರಕ್ಕೊಂದು 2-3 ಸಲ ಆದರೂ ಅದರ ಪಲ್ಯ ಅಥವಾ ಯಾವುದಾದ್ರೂ ದೋಸೆ ಈ ರೀತಿ ಮಾಡಿ ತಿಂತ ಬನ್ನಿ. ಇದರಿಂದಾಗಿ ಸಹ ಈ ಉಬ್ಬಸದ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಹಸಿ ಮೂಲಂಗಿ ಸೇವನೆ ಮಾಡೋದ್ರಿಂದ ಸಹ ಈ ಕೆಮ್ಮು ದಮ್ಮು ಮತ್ತು ಕಫ ಇರಲಿ ಅಥವಾ ಯಾವುದೇ ರೀತಿಯ ಎಲರ್ಜಿ ಇದ್ದರೂ ಸಹ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಹಸಿ ಮೂಲಂಗಿ ಆದಷ್ಟು ಸೇವನೆ ಮಾಡ್ತಾ ಬನ್ನಿ. ಆಗದಿದ್ದರೆ ಪಲ್ಯದ ರೂಪದಲ್ಲೂ ಆಗ್ಬೋದು, ಸೇವನೆ ಮಾಡ್ತಾ ಬನ್ನಿ. ಒಂದು ವಾರಕ್ಕೆ 2 ಸಲ ಆದರೂ ಹಸಿ ಮೂಲಂಗಿ ತಂದು ಪಲ್ಯ ಮಾಡಿ ತಿನ್ನಿ. ಇನ್ನು ನಿಮ್ಮಿಂದ ಆಗೋದಾದರೆ ಪ್ರತಿನಿತ್ಯ 2 ಬೆಳ್ಳುಳ್ಳಿ ಎಸಳು ತಗೊಂಡು ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಅದನ್ನು ತಿನ್ನೋದ್ರಿಂದ ಸಹ ಈ ಅಸ್ತಮದ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಈ ಕೆಮ್ಮು ಮತ್ತು ದಮ್ಮು ಇದ್ದಾಗ ತುಂಬ ಸೌಂಡ್ ಬರ್ತಾ ಇರ್ತದಲ್ಲ, ಅಂದರೆ ತುಂಬ ಎಳಿತಾ ಇರ್ತಾರಲ್ಲ, ತುಂಬ ನೋವಾಗ್ತಾ ಇರ್ತದೆ, ಅಂಥವರು 3 ವೀಳ್ಯದೆಲೆ ತಗೊಂಡು ಅದಕ್ಕೊಂದು ಬಿಳಿ ಕಲರ್ ಇರ್ತದೆ, ಈರುಳ್ಳಿ ಫುಲ್ ಬಿಳಿ ಇರ್ತದೆ, ಆ ಈರುಳ್ಳಿ ತಗೊಂಡು ಅದಕ್ಕೆ ಸ್ವಲ್ಪ ಹಿಂಗೆ ಹಾಕಿ ಅದನ್ನು ಚೆನ್ನಾಗಿ ಜಜ್ಜಿ ಅದರ ರಸ ತೆಗಿಬೇಕು. ಇದನ್ನು 3 ಹೊತ್ತು ಸೇವನೆ ಮಾಡೋದ್ರಿಂದ ಈ ಉಬ್ಬಸದ ಸಮಸ್ಯೆ ಕಡಿಮೆ ಆಗುತ್ತೆ. ಈ ಅಸ್ತಮದ ಸಮಸ್ಯೆ ಇದ್ದವರು ನಿಮ್ಮಿಂದ ಆಗೋದಾದರೆ ಪ್ರತಿನಿತ್ಯ ಒಂದಾದರೂ ಬೆಟ್ಟದ ನೆಲ್ಲಿಕಾಯಿ ಅಥವಾ ನಾರ್ಮಲ್ ನೆಲ್ಲಿಕಾಯಿ ಸಹ ಆಗ್ಬೋದು ತಿಂತಾ ಬನ್ನಿ. ಇದರಿಂದಾಗಿ ನಿಮ್ಮ ಈ ಅಸ್ತಮದ ಸಮಸ್ಯೆ ತುಂಬ ಕಂಟ್ರೋಲಲ್ಲಿರ್ತದೆ. ನಿಜವಾಗ್ಲೂ ಬೆಟ್ಟದ ನೆಲ್ಲಿಕಾಯಿ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಪ್ರತಿನಿತ್ಯ ಖಾಲಿ ಹೊಟ್ಟೆಗಾದರೂ ಪರವಾಗಿಲ್ಲ ಈ ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಅಸ್ತಮದ ಸಮಸ್ಯೆ ತುಂಬ ಕಂಟ್ರೋಲ್ಗೆ ಬರ್ತದೆ. ಬೆಟ್ಟದ ನೆಲ್ಲಿಕಾಯಲ್ಲಿ ತುಂಬ ಮದ್ದಿನಾಂಶ ಇದೆ. ಹಾಗಾಗಿ ದೇಹದಲ್ಲಿ ಯಾವುದೇ ರೀತಿಯ ಅಲರ್ಜಿ ಇದ್ದರೂ ಯಾವುದೇ ರೀತಿಯ ರಕ್ತದಲ್ಲಿ ದೋಷ ಇದ್ದರೂ ಅದನ್ನು ಸಹ ಸರಿ ಮಾಡ್ತದೆ. ಥ್ಯಾಂಕ್ ಯು ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.